ಜೈ ಹಿಂದ್. ಸೊ ನೋಡ್ರಿ, ಆಲ್ರೆಡಿ ನಾವು ಮೂರು ವಿಡಿಯೋಸ್ಗಳನ್ನ ಮಾಡಿದ್ದೀವಿ ಎಚ್ ಸಿ ಎಫ್ ಮತ್ತು ಎಲ್ ಸಿ ಮೇಲೆ. ಸೊ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗಳನ್ನ ನಾನು ಕವರ್ ಮಾಡಿದ್ದೀನಿ. ಸೊ ಇನ್ನೇನಪ್ಪ ಅಂದರೆ ಉಳಿದಿರೋದು ತುಂಬ ಇಂಪಾರ್ಟೆಂಟು ಹಿಂದ್ಗಡೆ ಕ್ವಶನ್ ಪೇಪರ್ಸ್ಗಳಲ್ಲಿ, CGL ಆಗಿರ್ಬೋದು, CHSL, MTS, SSC GD ಆಗಿರ್ಬೋದು, ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಯಾವ ರೀತಿಯಾಗಿ ಕೇಳ್ತಾರೆ ಅಂತಂದು ಹೇಳಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಕ್ ಬಂದಿದ್ದೀನಿ ಇವಾಗ. ಅವುಗಳನ್ನ ನೋಡ್ಕೊಳ್ಳೋಣ. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಬೇರೆ ಇನ್ನೊಂದು ಟಾಪಿಕ್ಗೆ ಮೂವ್ ಆಗೋಣ. ಸೊ ಟೋಟಲ್ ಆಗಿ ಇಷ್ಟು ಕ್ವಶನ್ಸ್ ಗಳನ್ನ ನೀವು ಕರೆಕ್ಟ್ ಆಗಿ ಪ್ರಿಪೇರ್ ಆಗಿದ್ರೆ HCF ಮೇಲೆ ಯಾವುದೇ ತರದ ಪ್ರಾಬ್ಲಮ್ಸ್ ಗಳು ಇರಂಗಿಲ್ಲ. ಸೊ ಎಲ್ಲಾನು ಅರ್ಥ ಆಗ್ತಿದೆ ಅನ್ಕೊಂಡಿದೀನಿ. ನೆಕ್ಸ್ಟ್ ಟಾಪಿಕ್ ಏನಪ್ಪಾ ಅಂದ್ರೆ ನಾವು ಸಿಟಿಂಗ್ ಅರೇಂಜ್ಮೆಂಟ್ ಅಥವಾ ಮಿರರ್ ವರ್ಡ್ಸ್ ಅಂತ ಬರ್ತಾವ ಅವುಗಳನ್ನು, ಅಥವಾ ಯಾವ್ದಾದ್ರು ಒಂದು ಟಾಪಿಕ್ ಅನ್ನ ಕಂಟಿನ್ಯೂ ಮಾಡೋಣ. ಇಲ್ಲಿ ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಓಲ್ಡ್ ಕ್ವಶನ್ ಪೇಪರ್ಸ್ ಗಳನ್ನ ಏನೇ ಕೇಳಿದಾರೆ ಅವುಗಳನ್ನ ನಾನು ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಆಮೇಲೆ ಇಲ್ಲಿ ಏನ್ ಮಾಡೋಣ ಅಂತಂದ್ ಹೇಳಿದ್ರೆ, ಕ್ವಶನ್ ಅಲ್ಲಿ ಯಾವ ತರ ಕೇಳಿದನ ಏನಿಲ್ಲ ಅಂತ ಸ್ವಲ್ಪ ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಹೋಗೋಣ. ಆಮೇಲೆ ನಾನು ಕೇಳಿರೋ ಕ್ವಶನ್ಸ್ ಗಳಿಗೆ ಕಮೆಂಟ್ ಹಾಕ್ರಿ, ನಿಮ್ಗೆ ಅರ್ಥ ಆಗ್ತಿದೆಯೋ ಇಲ್ಲ ಹಾಕ್ರಿ. ಫಸ್ಟ್ ನೀವು ಹಾಕೋದೇನಪ್ಪ ಅಂದ್ರೆ ಅರ್ಥ ಆಗ್ತಿದೆಯೋ ಇಲ್ಲೋ, ನಾನು ಕಂಟಿನ್ಯೂ ಮಾಡ್ಲೋ ಬೇಡ. ಸೊ ಪ್ರತಿಯೊಬ್ಬರು ಮೆಸೇಜ್ ಹಾಕ್ರಿ, ಎಲ್ರಿಗೂ ಯೂಸ್ ಆಗತ್ತೆ. ಎಸ್, ಈ ಕ್ವಶನ್ ಅಲ್ಲಿ ನೋಡ್ರಿ, ಈ ಕ್ವಶನ್ ಅಲ್ಲಿ ಏನ್ ಕೇಳಿದಾನ ಅಂತ ಹೇಳಿದ್ರೆ LCM ಕೇಳಿದಾನ, LCM. ಸೊ ಈ ಮೂರ್ ನಂಬರ್ಸ್ ಅನ್ನ ಕೊಟ್ಟಿದ್ದಾನ, 12, 15 ಮತ್ತು 25 ಅಂತಂದ ಹೇಳಿ. ಸೊ ಈ ತರದ ಏನ್ ಮಾಡಿದಾನ ಅಂತ ಹೇಳಿದ್ರೆ LCM ಅನ್ನ ಕೇಳಿದಾನ. ಇವಾಗ ನಾವು ಮಾಡ್ಬೇಕು ಇವಾಗ LCM ನೋಡ್ರಿ, ಮೂರು ಯಾವ್ದ್ರಿಂದ ಡಿವೈಡ್ ಆಗ್ತಾವ ನೋಡ್ರಿ, ಎರಡರಿಂದ ಇಲ್ಲ ಬೆಸ ಸಂಖ್ಯೆಗಳಿದಾವ, ಎರಡರಿಂದ ಡಿವೈಡ್ ಆಗಂಗಿಲ್ಲ. ಆಮೇಲೆ ಮೂರಿಂದ ಆಗ್ತಾವ ನೋಡ್ರಿ, ಮೂರಿಂದ ಮೂರ್ ನಾಲ್ಕಲೆ 12, ಮೂರು ಎರಡ್ ಆಗ್ತಾವ, ಬಟ್ ಆದ್ರೆ ಇದು ಲಾಸ್ಟ್ ಒನ್ ಆಗಂಗಿಲ್ಲ. ಅಂದ್ರೆ ಇವು ಮೂರು ಯಾವುದು ಕಾಮನ್ ಆಗಿ ಡಿವೈಡ್ ಆಗಂಗಿಲ್ಲ. ಸೊ ಅದಕ್ಕೋಸ್ಕರ ನಾವು ಫಸ್ಟ್ ಏನ್ ಮಾಡೋಣ ಅಂತಂದ ಹೇಳಿದ್ರೆ, ಒಂದನ್ನ ಕಾನ್ಸ್ಟೆಂಟ್ ಆಗಿ ಇಟ್ಕೋಣ. ಇವಾಗ ನೋಡ್ರಿ, ಇದು ಡಿವೈಡ್ ಆಗಂಗಿಲ್ಲ, ಮೂರಿಂದ ಡಿವೈಡ್ ಮಾಡೋಣ. ಮೂರ್ ನಾಲ್ಕಲೆ 12, ಮೂರ್ ಐದ್ಲೆ 15. ಸೊ ಇದು ಡಿವೈಡ್ ಆಗಂಗಿಲ್ಲ, ಸೇಮ್ ಅದೇ ತರ ಬರ್ಕೊಳ್ಳೋಣ. ನೆಕ್ಸ್ಟ್ ಯಾವ್ದಾದ್ರು ಎರಡ್ ಡಿವೈಡ್ ಆಗ್ತಾವ ನೋಡ್ರಿ, ನಾಲ್ಕ್ ಐತೆ, ಎರಡು ಬೆಸ ಸಂಖ್ಯೆ ಇದಾವ, ಇವು ಎರಡು ಡಿವೈಡ್ ಆಗ್ತಾವ ಯಾವ್ದ್ರಿಂದ, ಐದರಿಂದ ಡಿವೈಡ್ ಆಗ್ತಾವ. ಇದನ್ನ ನಾವ್ ಏನಂತಂದ್ ಹೇಳಿದ್ರೆ ಕಾನ್ಸ್ಟೆಂಟ್ ಆಗಿ ಇಟ್ಕೊಳ್ಳೋಣ. ಸೊ ಹಂಗೆ ಬರ್ಕೊಳ್ಳೋಣ, ಐದರಿಂದ ಡಿವೈಡ್ ಮಾಡೋಣ, ಐದು ಒಂದ್ಲೆ 5, ಐದ್ಲೆ 25. ಸೊ ಇನ್ ಮುಂದೆ ಯಾವ್ದಾದ್ರು ಎರಡ್ ಡಿವೈಡ್ ಆಗುತ್ತೋ, ಮೂರ್ ಏನಾಗ್ತಾವ, ಯಾವುದು ಆಗಂಗಿಲ್ಲ. ಸೊ ಅದಕ್ಕೋಸ್ಕರ ಏನ್ ಮಾಡೋದು ಅಂತಂದ್ ಹೇಳಿದ್ರೆ, ಇಲ್ಲಿಗೆ ಸ್ಟಾಪ್ ಮಾಡಿ LCM ಅನ್ನ ಕಂಡು ಹಿಡಿಯೋಣ. LCM ಇಕ್ವಲ್ ಟು 3 × 5 ಇಂಟು ಇದು 4 × ನೆಕ್ಸ್ಟ್ 1 × ನೆಕ್ಸ್ಟ್ 5 ಅಂತಂದ್ ಹೇಳ್ತೀವಿ. ಸೊ ಈ ಎಲ್ಲವನ್ನ ನಾವು ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮ್ಗೆ ಏನಂತಂದ್ ಹೇಳಿದ್ರೆ ಒಂದು ಆನ್ಸರ್ ಬರುತ್ತ. ಸೊ ಆನ್ಸರ್ ಏನಪ್ಪ ಅಂತಂದ್ ಹೇಳಿದ್ರೆ ನೋಡ್ರಿ, ಎಷ್ಟಾಗತ್ತೆ ನಮ್ಗೆ ಆನ್ಸರು, 3 × 5 = 15. ಸೊ 15 × 4 = 60. ಸೊ 60 × 5 ಎಷ್ಟಾಗತ್ತೆ ನೋಡ್ರಿ, 5 × 6 = 30, 300 ಆಗತ್ತೆ. ಸೊ ನಮ್ಗೆ ಆನ್ಸರ್ ಎಷ್ಟು ಬರುತ್ತಪ್ಪ ಅಂತಂದ್ ಹೇಳಿದ್ರೆ 300 ಅಂತಂದ್ ಹೇಳ್ತೀವಿ, 300 ಬರುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನಿದೆ ನೋಡ್ರಿ, ನೆಕ್ಸ್ಟ್ ಕ್ವಶನ್ LCM ಅನ್ನ ಕೇಳಿದಾನ. ಸೊ ಮೂರು ನಂಬರ್ಸ್ ಗಳನ್ನ ಕೊಟ್ಟಿದಾನ, 108, 144, ಅದಾದ ನಂತರ 192 ಅಂತಂದ ಹೇಳಿ ಮೂರು ನಂಬರ್ಸ್ ಗಳನ್ನ ಕೊಟ್ಟಿದಾನ. ಇದ್ರದ್ದು LCM ಕಂಡುಹಿಡಿ ಅಂತಂದ ಹೇಳಿ. ಸೇಮ್ ಅದೇ ತರ ಎಲ್ಲದಕ್ಕೂ, HCF ಇರ್ಲಿ, LCM ಇರ್ಲಿ, ಇದೇ ತರ ಸೇಮ್ ಕಂಡು ಹಿಡ್ಕೊಂತ ಹೋಗ್ಬೇಕು. ಸೊ ಎಲ್ಲಾನು ಸಮ ಸಂಖ್ಯೆ ಇರೋದ್ರಿಂದ ಎರಡರಿಂದ ಡಿವೈಡ್ ಆಗತ್ತೆ ನೋಡ್ರಿ. ಸೊ 2 × 5 = 10, ಅದಾದ ನಂತರ 2 × 4 = 8. ಸೊ ಇದನ್ನ ಎರಡರಿಂದ ಡಿವೈಡ್ ಮಾಡ್ರಿ. ಸೊ 2 × 7 = 14, 4 × 2 = 4, 2 × 4. ಸೊ ಇದನ್ನ 2 ಡಿವೈಡ್ ಮಾಡ್ರಿ. ಸೊ 2 × 9 = 18, 1 × 2 = 1, ಆಮೇಲೆ 2 × 6 = 12. ಸೊ ಅದೇ ತರ ನೆಕ್ಸ್ಟ್ ನೋಡ್ರಿ, ಮತ್ತೆ ಎಲ್ಲ ಸಮ ಸಂಖ್ಯೆ ಇರೋದ್ರಿಂದ 2 ಡಿವೈಡ್ ಆಗುತ್ತೆ, ಮತ್ತೆ 2 ಮಾಡ್ರಿ, ಅದೇನು ಹೋಗುತ್ತೆ ಟೈಮ್, 2 × 4. ಎಸ್, 1 × 2 = 2 × 14. ನೆಕ್ಸ್ಟ್ ನೋಡ್ರಿ, 2 ಡಿವೈಡ್ ಮಾಡ್ರಿ. ಸೊ 2 × 3 = 6, 1 × 12 = 12 ಆಗತ್ತೆ. ಸೊ 2 × 12 = 12. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, 2 ಡಿವೈಡ್ ಮಾಡ್ರಿ. ಸೊ 2 × 4 = 8, 1 × 16 ಆಯ್ತು, 2 × 8 = 16. ಸೊ ನೆಕ್ಸ್ಟ್ ನೋಡ್ರಿ, ಮತ್ತೆ ಯಾವ್ದ್ರಿಂದ ಡಿವೈಡ್ ಆಗತ್ತಾ? ಸೊ 2 ಡಿವೈಡ್ ಆಗತ್ತಾ? ಇಲ್ಲ, 3 ಆಗತ್ತೆ ನೋಡ್ರಿ. 3 × 9 = 27. ಸೊ 3 × 9 = 27, ಅದಾದ ನಂತರ 3 × 1 = 3, 3 × 2 = 6. ನೆಕ್ಸ್ಟ್ 3 × 1 = 3, 1 × 18 ಆಗತ್ತ, 3 × 6 = 18. ಕರೆಕ್ಟಾ? ಸೊ ಅದಾದ ನಂತರ ನೆಕ್ಸ್ಟ್ ಡಿವೈಡ್ ಆಗತ್ತೆ ನೋಡ್ರಿ, ನೆಕ್ಸ್ಟ್ ಡಿವೈಡ್ ಆಗತ್ತೆ ನೋಡ್ರಿ. ನೆಕ್ಸ್ಟ್ ಎಲ್ಲ ಡಿವೈಡ್ ಆಗಿಲ್ಲ, ಬಟ್ ಆದ್ರೆ 2 ಡಿವೈಡ್ ಆಗ್ತಾವ. ಕರೆಕ್ಟಾ? 2 ಡಿವೈಡ್ ಆಗ್ತಾವ, ಅವನ್ನ 2 ನಾವ್ ಏನ್ ಮಾಡೋಣ ಅಂದ್ರೆ ಡಿವೈಡ್ ಮಾಡೋಣ. ಸೊ 3 ಡಿವೈಡ್ ಮಾಡೋಣ, 3 × 3 = 9, 3 × 4 = 12. ಸೊ ಅದಾದ ನಂತರ 16 ಹಂಗ ಬರುತ್ತೆ, ಯಾಕಂದ್ರೆ ಡಿವೈಡ್ ಆಗಂಗಿಲ್ಲ, 16 ಹಂಗ ಬರ್ಕೊಂತೀವಿ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಈ ಕಡೆ ಕೆಳಗಡೆ ಬರೋಣ. ಸೊ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ, 3 ಡಿವೈಡ್ ಆಗಂಗಿಲ್ಲ, 4 ಡಿವೈಡ್ ಮಾಡ್ತಾ ಹೋಗೋಣ. 3 ಹಂಗೆ ಬರ್ಕೊಳ್ಳೋಣ, 4 × 1 = 4, 4 × 4 = 16. ಇಲ್ಲಿ ಮೇಲ್ಗಡೆ ಬರೀತೇನೆ ನೋಡ್ರಿ, LCM ಇಕ್ವಲ್ ಟು ಯಾವ ಇನ್ ಡಿವೈಡ್ ಆಗಂಗಿಲ್ಲ, ಅದಕ್ಕೋಸ್ಕರ 2 × 2 × 3 × 3 × 4, ಆಮೇಲೆ ಈ ಕಡೆವು
ಇಂಟು ತ್ರೀ ಇಂಟು ಒನ್ ಇಂಟು ಫೋರ್. ಸೊ ಇವೆಲ್ಲವನ್ನ ನಾವು ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮ್ಗೆ ಏನ್ ಆನ್ಸರ್ ಬರುತ್ತಪ್ಪ ಅಂತಂದ ಹೇಳಿದ್ರೆ ಎಷ್ಟು ಬರುತ್ತೆ ನೋಡ್ರಿ ಆನ್ಸರು ಮಲ್ಟಿಪ್ಲಿಕೇಶನ್ ಮಾಡ್ರಿ. ಎಸ್ ಮಲ್ಟಿಪ್ಲಿಕೇಶನ್ ಮಾಡ್ರಿ ಎಷ್ಟು ಬರುತ್ತೆ ನೋಡ್ರಿ ಆನ್ಸರ್ ಎಷ್ಟು ಬರುತ್ತಪ್ಪ ಅಂತಂದ ಹೇಳಿದ್ರೆ 576 ಆನ್ಸರ್ ಬರುತ್ತೆ. ಇದೇನಂದ್ರೆ ನಮ್ಗೆ ಆನ್ಸರ್ ಆಗತ್ತೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನಿದೆ ಎಲ್ ಸಿ ಎಂ ಅಪ್, ಇದನ್ನು ಕೂಡ ಏನಂತಂದ ಹೇಳಿದ್ರೆ ಎಸ್ ಎಸ್ ಸಿ ಸಿ ಎಚ್ ಎಸ್ ಎಲ್ ಕೇಳಿರೋದು, ಇದನ್ನು ಕೂಡ ಏನಂತಂದ ಹೇಳಿದ್ರೆ ಎಲ್ ಸಿ ಎಂ ಕಂಡಿಡ್ರಿ ಅಂತ ಕೇಳಿದಾನ. ಒಂದ್ ನಿಮಿಷ ರೀ, ಕರೆಕ್ಟ್ ಆಗಿ ಆಗ್ಲಿಲ್ಲ ಇದು. ಸೊ 6, 15, 35 ಮೂರು ಸಂಖ್ಯೆಗಳನ್ನ ಕೊಟ್ಟಿದಾನ, ನಂಬರ್ಸ್ ಗಳನ್ನ ಕೊಟ್ಟಿದಾನ, ಇತರದ ಏನ್ ಕೇಳಿದಾನ ಅಂತಂದ ಹೇಳಿದ್ರೆ ಎಲ್ ಸಿ ಎಂ ಕೇಳಿದಾನ. ಸೊ ನೋಡ್ರಿ, ಯಾವ್ದ್ರಿಂದ ಎರಡರಿಂದ ಡಿವೈಡ್ ಆಗತ್ತಾ? ಆಗಂಗಿಲ್ಲ. ಮೂರಿಂದ ಆಗತ್ತಾ? ಮೂರಿಂದ ಆಗತ್ತ ನೋಡ್ರಿ. ಸೊ ಮೂರೆರಡ್ಲೆ ಆರು, ಮೂರ್ ಐದ್ಲೆ 15. ಇದು ಡಿವೈಡ್ ಆಗಂಗಿಲ್ಲ, ಇದನ್ನ ಹಂಗೆ ಏನಂತಂದ ಹೇಳಿದ್ರೆ ಕೆಳಗಡೆ ಬರ್ಕೊಳ್ಳೋಣ 35. ಸೊ ನೆಕ್ಸ್ಟ್ ಯಾವ್ದ್ರಿಂದ ಡಿವೈಡ್ ಆಗತ್ತೆ? ಎರಡು ಸಂಖ್ಯೆಗಳು, ಇವೆರಡು ಸಂಖ್ಯೆಗಳು ಡಿವೈಡ್ ಆಗ್ತಾವೆ, ಇದು ಆಗಂಗಿಲ್ಲ, ಇದನ್ನ ಹಂಗೆ ಬರ್ಕೊಳ್ಳೋಣ, ಎರಡು ಹಂಗೆ ಬರ್ಕೊಂಡ್ವಿ. ಸೊ ಇದು 5 ಡಿವೈಡ್ ಆಗತ್ತೆ, 5 1 5, 5 7 35. ನೆಕ್ಸ್ಟ್ ಯಾವ್ದಾದ್ರು ಎರಡು ಡಿವೈಡ್ ಆಗ್ತಾವ? ಆಗಂಗಿಲ್ಲ, ಇಷ್ಟೇ. ಸೊ ಎಲ್ ಸಿ ಎಂ ಇಕ್ವಲ್ ಟು ಏನಂತ ಬರ್ಕೊಂತೀವಿ, 3 × 5 × 2 × 1 × 7 ಅಂತಂದು ಹೇಳ್ತೀವಿ. 3 × 5 × 2 × 1 × 7 ಎಷ್ಟ ಆಗತ್ತೆ ನೋಡ್ರಿ? 3 5 15. ಸೊ 15 2 30, 30 × 1 30, 30 × 7 ಎಷ್ಟಾಗತ್ತೆ ಅಂತಂದ ಹೇಳಿದ್ರೆ 210 ಆಗತ್ತ. ಸೊ ಇಲ್ಲಿ ನಮ್ಗೆ ಎಲ್ ಸಿ ಎಂ ಎಷ್ಟಾಗತ್ತೆ ಅಂತಂದ ಹೇಳಿದ್ರೆ 210 ಆಯ್ತು. ಎಲ್ ಸಿ ಎಂ ಎಷ್ಟಾಯ್ತು? 210 ಆಯ್ತು. ನನಗೆ ಏನ್ ಮಾಡ್ಬೇಕಂದ್ರೆ, ನೀವು ಇದೇ ಕ್ವಶನ್ಗೆ ಎಚ್ ಸಿ ಎಫ್ ಎಷ್ಟು ಅಂತಂದ ಹೇಳಿ ನನಗೆ ಕಂಡು ಹಿಡಿಬೇಕು. ನೀವು ಇದೇ ಕ್ವಶನ್ಗೆ ಎಚ್ ಸಿ ಎಫ್ ಎಷ್ಟು ಅಂತಂದ ಹೇಳಿ ನೀವು ನನಗೆ ಏನ್ ಮಾಡ್ಬೇಕಂತಂದ ಹೇಳಿದ್ರೆ ಕಮೆಂಟ್ ಅಲ್ಲಿ ಕಮೆಂಟ್ ಹಾಕ್ಬೇಕು. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ಏನ್ ಕೊಟ್ಟಿದ ಅಂತಂದ ಹೇಳಿದ್ರೆ 48, 64, 96 ಅಂತ ಕೊಟ್ಟಿದ್ದಾನ, ಮೂರು ಸಂಖ್ಯೆಗಳನ್ನ ಕೊಟ್ಟಿದ್ದಾನ. ಈ ಮೂರು ಸಂಖ್ಯೆಗಳನ್ನ ಕಂಡುಹಿಡಿಬೇಕು ನೀವು, ಎಲ್ ಸಿ ಎಂ ಅನ್ನ ಕಂಡುಹಿಡಿಬೇಕು. ಸೊ ಅದ್ರ ಜೊತೆಗೆ ಏನಂತಂದ ಹೇಳಿದ್ರೆ ಎಷ್ಟನೇ ಕ್ವಶನ್ ನೋಡ್ರಿ ಇದು, ಒಂದ್ ನಿಮಿಷ ಇರಿ. ಎಷ್ಟನೇ ಕ್ವಶನ್ ಅಂತಂದ ಹೇಳಿದ್ರೆ ಫಸ್ಟ್, ಸೆಕೆಂಡ್, ಥರ್ಡ್, ಇದು ಫೋರ್ತ್ ಕ್ವಶನ್. ಸೊ ಹಿಂದ್ಗಡೆ ಯಾವ್ದಂತಂದ ಹೇಳಿದ್ರೆ ಥರ್ಡ್ ಕ್ವಶನ್, ಇದು ಫೋರ್ತ್ ಕ್ವಶನ್. ಸೊ ಫೋರ್ತ್ ಕ್ವಶನ್ ಏನಂತಂದ ಹೇಳಿದ್ರೆ ನಿಮ್ ಹೋಮ್ ವರ್ಕ್ ಐತೆ, ಇದಕ್ಕೆ ನೀವು ಎಚ್ ಸಿ ಎಫ್ ಆಮೇಲೆ ಎಲ್ ಸಿ ಎಂ ಎರಡು ಕಂಡುಹಿಡಿಬೇಕು. ಎರಡು ಕಂಡುಹಿಡಿದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 5th 1. ಸೊ ಇಲ್ಲಿ ಏನ್ ಕಂಡಿಡಿ ಅಂತಂದ ಹೇಳಿದ್ರೆ ಎಲ್ ಸಿ ಎಂ ಕಂಡಿಡಿ ಅಂತಂದ ಹೇಳಿದಾನ. ಇದು ಸಿ ಎಚ್ ಎಸ್ ಎಲ್ ಕೇಳಿರೋದು, 36, 48, 60. ನಿಮ್ಗೆ ಎಲ್ರಿಗೂ ಆಲ್ರೆಡಿ ಗೊತ್ತಿದೆ, ಆಲ್ರೆಡಿ ನೀವು ಏನಂತಂದ ಹೇಳಿದ್ರೆ ಕಲ್ತ್ ಬಿಟ್ಟಿದೀರ. ಸೊ 2 ಡಿವೈಡ್ ಮಾಡ್ತಾ ಹೋಗೋಣ ನೋಡ್ರಿ, 2 1 2, 2 8 16. ಸೊ ಅದಾದ್ರೆ 2 ಡಿವೈಡ್ ಮಾಡ್ರಿ, 2 2 4, 2 4 8. ಆಮೇಲೆ ಇದಕ್ಕೆ ನೋಡ್ರಿ, ಸೊ 2 3 6, 3 0 ಉಳಿತು. ಸೊ ಅದಾದ ನಂತರ ಮತ್ತೆ 2 ಹೋಗುತ್ತಾ? ಎಲ್ಲಾ ಸಮ ಸಂಖ್ಯೆಗಳದ್ದು 2 ಹೋಗುತ್ತಾ. 2 9 18, 2 1 2, 2 2 4. ಇದು ನೋಡ್ರಿ, 2 1 2, 5 10. ಸೊ ನೆಕ್ಸ್ಟ್ 2 ಹೋಗುತ್ತಾ? ಇಲ್ಲ, 3, ಎಸ್ 3 ಹೋಗುತ್ತೆ. 3 3 9, 3 4 12, 3 5 15. ಸೊ ಇಲ್ಲಿ ಯಾವ್ದಾದ್ರು 2 ಡಿವೈಡ್ ಆಗುತ್ತಾ? ಆಗಂಗಿಲ್ಲ, ಇಲ್ಲಿಗೆ ಸ್ಟಾಪ್ ಆಯ್ತು. ಇಲ್ಲಿ ನೋಡ್ರಿ ಪರ್ಫೆಕ್ಟ್ ಆಗೈತೆ, ಇದನ್ನ ನೋಡ್ಕೊಡ್ರಿ. ಇಲ್ಲಿವರೆಗೂ ಏನಂತಂದ ಹೇಳಿದ್ರೆ ಕಾಮನ್ ಆಗಿ ಎಲ್ಲಾನು ಡಿವೈಡ್ ಆಗಿದಾವ, ಕರೆಕ್ಟಾ? 2 3 ಸಂಖ್ಯೆಗಳು ಡಿವೈಡ್ ಆಗಿವೆ, 3 ಇಲ್ಲನೂ ಆಗಿದಾವು. ಈ ಮೂರು ಸಂಖ್ಯೆಗಳನ್ನ ಗುಣಿಸಿದಾಗ ಎಚ್ ಸಿ ಎಫ್ ಅಂತ ಹೇಳ್ತೀವಿ. ಈ ಮೂರನ್ನ ಏನ್ ಗುಣಿಸಿದಾಗ ಏನ್ ಬರುತ್ತಲ್ಲ, ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಎಚ್ ಸಿ ಎಫ್ ಅಂತ ಕರಿತೀವಿ. ಎಷ್ಟು? 2 4, 4 3 12. ಎಚ್ ಸಿ ಎಫ್ ಎಷ್ಟಾಯ್ತು? 12. ಎಲ್ ಸಿ ಎಂ ಬರೀರಿ ಇವಾಗ, ಎಲ್ ಸಿ ಎಂ ಇವುಗಳನ್ನು ಗುಣಿಸ್ಬೇಕು, ಆಮೇಲೆ ಈ ಕೆಳಗಡೆ ಇರೋವನ್ನು ಗುಣಿಸ್ಬೇಕು. 2 × 2 × 3 × 3, ಇದು ಕೆಳಗಡೆದು, × 4, ಆಮೇಲೆ × 5, ಎಲ್ಲವನ್ನ ಗುಣಿಸಿದಾಗ ಏನ್ ಬರುತ್ತಲ್ಲ ಅದು ನಮ್ ಎಲ್ ಸಿ ಎಂ ಆಗತ್ತೆ. ಸೊ ಇದನ್ನ ಗುಣಿಸಿದಾಗ ಎಷ್ಟಾಯ್ತು? 12 ಆಯ್ತು. 12 3 36, 36 × 4 ಎಷ್ಟಾಗತ್ತೆ ನೋಡ್ರಿ? 36 × 4, 4 6 24, 4 3 12 + 2 14. × 5 ಮಾಡ್ರಿ ಅದಕ್ಕ, ಇಲ್ಲೇ ಮಾಡ್ರಿ, × 5, 5 4 20, 5 4 20, 22, 5 1 5 + 2 7, 720. 720 ಏನಪ್ಪ ಅಂತಂದ ಹೇಳಿದ್ರೆ ಇದ್ರದ್ದು ಎಲ್ ಸಿ ಎಂ ಆಗತ್ತ. ಇದೆಲ್ರಿಗೂ ಅರ್ಥ ಆಯ್ತಾ? ಕಾಮನ್ ಆಗಿ 2 3 ಸಂಖ್ಯೆಗಳನ್ನ ಡಿವೈಡ್ ಮಾಡತ್ತ, ನೆಕ್ಸ್ಟ್ 2 3 ಸಂಖ್ಯೆಗಳನ್ನ ಡಿವೈಡ್ ಮಾಡತ್ತ, ನೆಕ್ಸ್ಟ್ 3 3 ಸಂಖ್ಯೆಗಳನ್ನ ಮಾಡತ್ತ. ಈ ತರ ಮೂರು ಸಂಖ್ಯೆಗಳನ್ನ ಡಿವೈಡ್ ಮಾಡೋ ಏನ್ ರೈಟ್ ಎಲ್ ಲೆಫ್ಟ್ ಹ್ಯಾಂಡ್ ಸೈಡ್ ಎಡಗಡೆಗೆ ಏನ್ ನಂಬರ್ಗಳು ಬರ್ತಾವಲ್ಲ, ಅವುಗಳನ್ನ ನಾವು ಗುಣಿಸಿದಾಗ ನಮ್ಗೆ ಎಚ್ ಸಿ ಎಫ್ ಬರುತ್ತೆ ಅಂತ ಹೇಳಿದ್ವಿ. ಸೊ ಆಮೇಲೆ ಉಳಿದಿದ್ದು ಎಲ್ಲವನ್ನ ನಾವು ಗುಣಿಸಿದ್ವಿ ಅಂತಂದ ಹೇಳಿದ್ರೆ ನಮ್ಗೆ ಎಲ್ ಸಿ ಎಂ ಬರುತ್ತೆ ಅಂತಂದ ಹೇಳಿದ್ವಿ, ಕರೆಕ್ಟಾ? ಎಚ್ ಸಿ ಎಫ್ ಮತ್ತು ಎಲ್ ಸಿ ಎಂ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸೊ 56, 84, ಆಮೇಲೆ 98, ಇತರದ್ದು ಏನ್ ಕಂಡಿಡಿ ಅಂತಂದ ಹೇಳಿದ್ರೆ ಎಲ್ ಸಿ ಎಂ ಮತ್ತು ಎಲ್ ಸಿ ಎಂ ಕಂಡಿಡಿ ಅಂತಂದ ಹೇಳಿದ್ರೆ ನಾವು ಎಚ್ ಸಿ ಎಫ್ ಕಂಡಿಡಿಯೋಣ.
ಸೊ ಎರಡರಿಂದ ಹೋಗುತ್ತೆ ನೋಡ್ರಿ, ಎಸ್ ಎರಡರಿಂದ ಹೋಗ್ಲೇಬೇಕು. ಸೊ ಎರಡೊಂದು ಸಾರಿ ಎರಡು ಎಂಟ್ಲೆ ನಾಲ್ಕು, ಆಮೇಲೆ ಒಂದು ಉಳಿತಾ 16 ಆಗುತ್ತೆ, ಎರಡು ಎಂಟ್ಲೆ 16. ನೆಕ್ಸ್ಟ್ ಡಿವೈಡೆಡ್ ಬೈ ಎರಡರಿಂದ ಮಾಡ್ರಿ. ಸೊ ಎರಡು ನಾಲ್ಕಲೆ ಎಂಟು, ಎರಡು ಎಂಟ್ಲೆ 4. ನೆಕ್ಸ್ಟು ಸೊ ಎರಡು ನಾಲ್ಕಲೆ ಎಂಟು, ಒಂದು ಉಳಿಯುತ್ತೆ 18 ಆಗತ್ತೆ, ಎರಡು ಒಂಬತ್ತಲೆ 18. ನೆಕ್ಸ್ಟ್ ನೋಡ್ರಿ, ಎರಡರಿಂದ ಹೋಗುತ್ತಾ ಹೋಗಂಗಿಲ್ಲ, ಯಾವುದಾದ್ರು ಹೋಗುತ್ತೆ ನೋಡ್ರಿ, ಮೂರು ಆಗಂಗಿಲ್ಲ, ಏಳನ ಮಗ್ಗಿಲಿ ಬರುತ್ತೆ ನೋಡ್ರಿ. ಏಳಲ್ಲಿ ಏಳು ನಾಲ್ಕಲೆ 28, ಏಳಾರ್ಲೆ 42, ಏಳೇಳೆ 49. ಮೂರು ಸಂಖ್ಯೆಗಳು ಡಿವೈಡ್ ಆದ್ವಾ, ಈ ಮೂರು ಸಂಖ್ಯೆಗಳು, ನೆಕ್ಸ್ಟ್ ಮೂರು ಸಂಖ್ಯೆಗಳು ಡಿವೈಡ್ ಆಗ್ತಾವನ್ ಯಾವ್ದ್ರಿಂದ ಆಗಂಗಿಲ್ಲ, ಈ ಮೂರು ಸಂಖ್ಯೆಗಳು ಡಿವೈಡ್ ಆಗ್ತಾವಲ್ಲ. ಸೊ ಈ 7 × 2 ಮಾಡಿದಾಗ ನಮ್ಗೆ ಏನ್ ಆನ್ಸರ್ ಬರುತ್ತೆ, 14 ಬರುತ್ತಲ್ಲ, ಇದು ಎಚ್ ಸಿ ಎಫ್ ಆಗತ್ತ. ಇನ್ನು ನೆಕ್ಸ್ಟ್ ಡಿವೈಡ್ ಆಗತ್ತೆ ಇದು, ಇನ್ನು ಎರಡು ಸಂಖ್ಯೆಗಳು ಡಿವೈಡ್ ಆಗ್ತಾವ, ಒಂದ್ ಸಂಖ್ಯೆ ಡಿವೈಡ್ ಆಗಿಲ್ಲ, ಎರಡು ಸಂಖ್ಯೆಗಳು ಆಗ್ತಾವ. ಮಾಡೋದಕ್ಕೆ ಎರಡು ಎರಡ್ಲೆ 4, ಎರಡು ಮೂರ್ಲೆ 6, 7 ಹಂಗೆ ಬರ್ಕೊಂಡ್ವಿ. ಸೊ ಇಷ್ಟು ಡಿವೈಡ್ ಆಯ್ತಲ್ಲ. ಇದುವಾಗ ನಾವ್ ಏನಂತಂದ್ ಹೇಳಿದ್ರೆ ಎಲ್ಲಾ ಸಂಖ್ಯೆಗಳನ್ನ ಗುಣಿಸ್ತೀವಿ. 2 × 7 × 2 × ಈ ಕಡೆ ಕೆಳಗಡೆದು 2 × 3 × 7 ಈ ಎಲ್ಲವನ್ನ ಗುಣಿಸಿದಾಗ ನಮ್ಗೆ ಏನ್ ಆನ್ಸರ್ ಬರುತ್ತ, ಅದು ಎಲ್ ಸಿ ಎಂ ಆಗಿರುತ್ತ. ಯಾವ್ದಾಗಿರುತ್ತ, ಎಲ್ ಸಿ ಎಂ. 2 × 7 = 14, 14² ಇಪ್ಪತ್ತೆಂಟು, 28² 56, 56 × 3 ಮಾಡ್ರಿ, 56 × 3 3 × 6 = 18, 3 × 5 = 15, 16, 168, 168 × 7 ಲಾಸ್ಟ್ದು, ಇಂಟು 7 ಮಾಡಿದಾಗ ಎಷ್ಟಾಗತ್ತೆ ನೋಡ್ರಿ, 7 × 8 = 56, 7 × 6 = 42 + 5 47, 7 × 7 = 7, 7 × 4 = 11, 1176 ಆಗತ್ತೆ. ಆನ್ಸರ್ ಎಷ್ಟಾಗತ್ತೆ ಅಂತಂದ ಹೇಳಿದ್ರೆ ಆಪ್ಷನ್ ಡಿ 1176 ಆಗತ್ತೆ. ಸೊ ಈ ರೀತಿಯಾಗಿ ಎಚ್ ಸಿ ಎಫ್ ಎಲ್ ಸಿ ಎಂ ಎರಡು ಕಡೆ ಕಂಡುಹಿಡಿಯೋದು. ಸೇಮ್ ಅದೇ ತರ ನೋಡ್ರಿ, 16, 28 ಮತ್ತು 48 ಅಂತ ಐತೆ. ಸೊ ಈ ತರದ್ದು ಎಚ್ ಸಿ ಎಫ್ ಮತ್ತು ಎಲ್ ಸಿ ಎಂ ಅನ್ನ ಕಂಡುಹಿಡಿಯಿರಿ. ಇದು ಎಷ್ಟನೇ ಕ್ವಶನ್ ಅಂತ ನೋಡ್ನ ಇರ್ರಿ, ಇದು 5ನೇ ಕ್ವಶನ್ ಆಯ್ತಂತಂದ ಹೇಳಿದ್ರೆ ಇದು 6ನೇ ಕ್ವಶನ್ ಹಿಂದ್ಗಡೆ ಬಿಡಿಸಿದ್ದು, ಇದು ಎಷ್ಟನೇದು ಅಂತಂದ ಹೇಳಿದ್ರೆ 7ನೇ ಕ್ವಶನ್. 7ನೇ ಕ್ವಶನ್ಗೆ ಸೊ ಎಲ್ ಸಿ ಎಂ ಮತ್ತು ಎಚ್ ಸಿ ಎಫ್ ಅನ್ನ ನೀವು ಕಂಡುಹಿಡಿಬೇಕು. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, 21, 35 ಮತ್ತು 56 ಅಂತಂದೈತೆ. ಸೊ ಈ ತರದ ಏನಂತಂದ ಹೇಳಿದ್ರೆ ನಾವು ಎಲ್ ಸಿ ಎಂ ಅನ್ನ ಕಂಡುಹಿಡಿಯೋಣ. ಸೊ ಯಾವ್ದಾದ್ರು ಮೂರು ಸಂಖ್ಯೆಗಳು ಡಿವೈಡ್ ಆಗ್ತಾವ ನೋಡ್ರಿ, ಟ್ರೈ ಮಾಡ್ರಿ, ಎಸ್ ಆಗ್ತಾವ. 7ರ ಮಗ್ಗಿಲ್ಲಿ ಆಗ್ತಾವ, 7 × 3 = 21, 7 × 5 = 36, 7 × 8 = 56. ನೆಕ್ಸ್ಟ್ ಯಾವ್ದಾದ್ರು ಎರಡು ಸಂಖ್ಯೆಗಳು ಡಿವೈಡ್ ಆಗ್ತಾವ, ಆಗಂಗಿಲ್ಲ, ಇಲ್ಲಿಗೆ ಸ್ಟಾಪ್ ಆಯ್ತು. ಎಲ್ ಸಿ ಎಂ ಎಷ್ಟಾಗತ್ತ, 7 × 3 × 5 × 8. ಸೊ ಇವನ್ ಗುಣಿಸಿದಾಗ ಏನ್ ಬರುತ್ತೆ ಅಂತಂದ ಹೇಳಿದ್ರೆ ಅದು ಎಲ್ ಸಿ ಎಂ. ಇಲ್ಲಿ ಎಚ್ ಸಿ ಎಫ್ ಎಷ್ಟು, ಮೂರು ಸಂಖ್ಯೆಗಳು ಡಿವೈಡ್ ಆಗಿರೋ ನಂಬರ್ ಯಾವುದು, 7. ಓನ್ಲಿ 7 ಏನಂತಂದ ಹೇಳಿದ್ರೆ ಇಲ್ಲಿ ಎಚ್ ಸಿ ಎಫ್ ಆಗತ್ತೆ. ಎಲ್ ಸಿ ಎಂ ನೋಡ್ರಿ, 7 × 3 = 21 ಇಂಟು 5 ಮಾಡ್ರಿ, ಎಷ್ಟಾಗತ್ತ, 5 × 1 = 5, 5² = 10 ಇಂಟು 5 ಮಾಡ್ರಿ, ಸಾರಿ ಇಂಟು 8 ಮಾಡ್ರಿ, ಅದಕ್ಕೆ 8² = 40, 8 × 0 = 0, 4 ಕೈಲೆ ಐತೆ, 4, 0 + 4 ಆಗತ್ತೆ. ಸೊ 8² = 8. ಸೊ ಇಲ್ಲಿ ಆನ್ಸರ್ ಎಷ್ಟು ಬರುತ್ತೆ ಅಂತಂದ ಹೇಳಿದ್ರೆ 840 ಬರುತ್ತೆ. ಎಲ್ ಸಿ ಎಂ ಎಷ್ಟಾಯ್ತು, 840, ಆಪ್ಷನ್ ಸಿ ಕರೆಕ್ಟ್ ಆಗತ್ತೆ. ಸೊ ಈ ರೀತಿಯಾಗಿ ನಿಮ್ಗೆ ಏನಂತಂದ ಹೇಳಿದ್ರೆ ಎಲ್ ಸಿ ಎಂ ಮತ್ತು ಎಸ್ ಸಿ ಎಫ್ ಮೇಲೆ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಸೊ ನಿಮ್ಗೆ ಎಲ್ರಿಗೂ ಅರ್ಥ ಆಗೈತೆ ಅಂತ ಅನ್ಕೊಂತೀನಿ. ಸೊ ಬೇರೆ ಏನಾದ್ರೂ ಕ್ವಶನ್ಸ್ ಗಳು ಇದ್ರೆ, ಅಂದ್ರೆ ಎಲ್ ಸಿ ಎಂ ಎಚ್ ಸಿ ಎಫ್ ಮೇಲೆ ಏನಾದ್ರೂ ಬೇರೆ ಕ್ವಶನ್ಸ್ ಗಳನ್ನ ಕೇಳಿದ್ರೆ ನೀವೇನ್ ಮಾಡ್ರಿ ಅಂತಂದ ಹೇಳಿದ್ರೆ ಕಮೆಂಟ್ ಅಲ್ಲೇ ಏನಂತಂದ ಹೇಳಿದ್ರೆ ಕ್ವಶನ್ ಅನ್ನ ಕಾಪಿ ಮಾಡಿ ಹಾಕ್ರಿ. ಸೊ ಅದನ್ನ ನಾನು ಕಾಪಿ ಮಾಡಿಕೊಂಡು ನಿಮ್ಗೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಏನ್ ಮಾಡ್ತೀನಿ ಅಂತಂದ ಹೇಳಿದ್ರೆ part-5 ಅಂತಂದ ಹೇಳಿ ನಾನು ನಿಮ್ಗೆ ಕ್ವಶನ್ಸ್ ಗಳನ್ನ ಎಲ್ ಸಿ ಎಂ ಎಚ್ ಸಿ ಎಫ್ ಮೇಲೆ ಮಾಡಿ ಹಾಕಿರ್ತೇನೆ. ಇದು ಒಂದೇನಪ್ಪಾ ಅಂತಂದ ಹೇಳಿದ್ರೆ ಒಂದ್ ಕಾನ್ಸೆಪ್ಟ್ ಮುಗಿತು. ಸೊ ಎಸ್ ಎಸ್ ಸಿ ಒಳಗಡೆ ಏನಂತಂದ ಹೇಳಿದ್ರೆ ಎಲ್ ಸಿ ಎಂ ಎಚ್ ಸಿ ಎಫ್ ಮೇಲೆ ಫುಲ್ ಏನೇನು ಕ್ವಶನ್ಸ್ ಕೇಳ್ತಾರೆ ಎಲ್ಲ ಕಾನ್ಸೆಪ್ಟ್ ಮುಗಿತು. ಸೊ ಇನ್ ನೆಕ್ಸ್ಟ್ ಇನ್ನೊಂದ್ ಕಾನ್ಸೆಪ್ಟ್ಗೆ ಹೋಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಸಿಗೋಣ, ಜೈ ಹಿಂದ್. ಸೊ ಚೆನ್ನಾಗಿ ಸ್ಟಡಿ ಮಾಡ್ರಪ್ಪ, ನಿಮ್ಮನ್ನ ನಂಬಿ ನಾನು ವಿಡಿಯೋ ಮಾಡ್ತಿದ್ದೀನಿ. ಸೊ ನೀವು ನನ್ನನ್ನು ನಂಬಿ ನೀವು ಸ್ಟಡಿ ಮಾಡಬೇಕು. ಸೊ ಜಾಬ್ ಆಗಬೇಕು, ಅಪ್ಪ ಅಮ್ಮನ ಕೀರ್ತಿಯನ್ನ ಹೆಚ್ಚಿಸ್ಬೇಕು ಅಲ್ವಾ. ಎಸ್, ಯಾವ್ದಾದ್ರು ಎಕ್ಸಾಮ್ ತಗೊಳ್ರಿ, ಎಲ್ಲ ಎಕ್ಸಾಮ್ಸ್ಗಳಿಗೆ ಉಪಯೋಗ ಆಗ್ತಾವ. ಕನ್ನಡದಲ್ಲಿ ಮಾಡಿ ಹಾಕ್ತಾ ಇರ್ತೀನಿ, ಕಂಟಿನ್ಯೂಸ್ ಆಗಿ ಮಾಡಿ ಹಾಕ್ತೀನಿ. ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ, ಕಂಪ್ಲೀಟ್ ಮಾಡೋಣ, ಕೋರ್ಸ್ ಕಂಪ್ಲೀಟ್ ಮಾಡೋಣ. ಎಲ್ಲೂ ದುಡ್ಡು ಕೊಡಕ್ ಹೋಗ್ಬೇಡ್ರಿ, ಏನು ಮಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ, ಅಪ್ಪ ಅಮ್ಮಂದ ಕಂಪ್ಲೀಟ್ ಆಗಿ ಮಾಡೋಣ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಜೈ ಹಿಂದ್.